ಇಡೀ ಭಾರತದ ಇತಿಹಾಸದಲ್ಲಿ ಕರ್ನಾಟಕ ಆಡಳಿತಕ್ಕೆ ಒಂದು ಕಪ್ಪು ಚುಕ್ಕೆ ಬಂದಿದೆ. ಇಡೀ ಈ ಕಪ್ಪು ಚುಕ್ಕೆ ಕರ್ನಾಟಕ ಇದ್ದಂತ ಗೌರವ ಚುಕ್ಕೆ ಸಂದ ಕಾಣ್ತಾ ಇರಬಹುದು. ಇಡೀ ಕರ್ನಾಟಕಕ್ಕೆ ಆಳುತಕ್ಕೆ ಕರ್ನಾಟಕದ ಆಳುತಕ್ಕೆ ಮಸಿಯನ್ನ ಬೆಳೆದಿದೆ. ನ್ಯಾಯಾಲಯ ಸಾಮಾನ್ಯ ಜನರಿಗೆ ರಕ್ಷಣೆಗೆ ಬಂದಿದೆ. ನಾನು ಒಂದು ಪಕ್ಷದ ಅಧ್ಯಕ್ಷನಾಗಿ ನಾವೆಲ್ಲ ಸೇರಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪತ್ರಕಾರಂಗ ಶಾಸಕಾಂಗ ಕಾರ್ಯಾಂಗದ ಜೊತೆ ನಮ್ಮೆಲ್ಲರೂ ಕೂಡ ನ್ಯಾಯವನ್ನ ಪ್ರಜಾಪ್ರಭುತ್ವನ ಉಳಿಸಬೇಕಾದ್ದು ನ್ಯಾಯಾಂಗ. ಆ ನ್ಯಾಯಾಂಗಕ್ಕೆ ಇಡೀ ಪಕ್ಷ ಮತ್ತು ರಾಜ್ಯದ ಜನತೆ ಪರವಾಗಿ ಸಾಕ್ಷಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ನ್ಯಾಯಾಲಯಕ್ಕೂ ಇವತ್ತು ರಕ್ಷಣೆ ಇಲ್ಲದಂಗೆ ಆಗಿದೆ. ನನಗೆ ನಿನ್ನೆ ಮೊನ್ನೆಯಿಂದ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ಸ್ ನ್ಯಾಯಾಲಯದಲ್ಲಿ ನಡೆದಂತ ಘಟನೆ, ನ್ಯಾಯಾಧೀಶರು ಏನು ಹೇಳಿದ್ರು ಅನ್ನೋದನ್ನ ನಮಗೆ ಕೆಲವು ರೆಕಾರ್ಡ್ ಕಳಿಸ್ಕೊಟ್ಟಿದ್ರು. ನಮಗೆ ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ನೋಡಿದ್ರು, ನಾನು ನೋಡಿದ್ರು. ಸೊ ಜಡ್ಜ್ ಸ್ಥಾನಕ್ಕೆ ಒಂದು ದೊಡ್ಡ ಕಂಟಕ ಬರೋ ರೀತಿಯಲ್ಲಿ ಅವರ ನೋವು ಅವರ ದುಗುಡವನ್ನ ಹೇಳ್ಕೊಂಡಿದ್ದಾರೆ. ಪ್ರತಿ ಸಂದರ್ಭದಲ್ಲೂ ಕೂಡ ನ್ಯಾಯಾಲಯ ಏನ್ ಹೇಳಿದೆ, ಸರ್ಕಾರಕ್ಕೆ ಏನ್ ಬಯಸಿದೆ ಅದನ್ನ ಸರ್ಕಾರ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದೆ, ಮಾಹಿತಿಯನ್ನ ಕೊಡದೆ ಅನ್ನೋದಕ್ಕೆ ಎಲ್ಲ ನಿದರ್ಶನಗಳು ದಾಖಲೆಗಳು ಕೂಡ ಇವತ್ತು ಇದೆ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.